ತಾಂಬೂಲಕ್ಕೆಲ್ಲ ಬಂದು ತೆಂಗಿನಕಾಯಿ ಸುಲ್ದಿದ್ ಮುಗೀತು ತಾನೇ? ಹ್ಞೂ ಕಣಮ್ಮರೆ, ಎಲ್ಲಾನು ಮುಗ್ದೈತಿ. ಇನ್ನೇನು ಇಲ್ಲ ನೋಡಿದ್ರ, ಡೆಕೋರೇಷನ್ ಎಲ್ಲ ನೀವು ಹೇಳ್ದಂಗೆ ಅದ್ದೂರಿಯಾಗಿನೇ ಮಾಡ್ಬಿಟ್ಟಿದೀವಿ. ಹೆಂಗಿದ್ರು ಮದುವೆ ಇಲ್ಲಲ್ಲ ಅಲ್ವಾ, ಇನ್ನೂ ದೂರ ಅಲ್ವಾ ಅಲ್ಲಿ ಬೆಂಗಳೂರಾಗೆ. ಅದಕ್ಕೆ ಮನೆದಾಗ ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಬಿಟ್ಟಿದೀವಿ. ಇನ್ನೇನು ಮನೆ ತುಂಬಿಸ್ಕೊಳ್ಬೇಕಾದ್ರೆ ಇನ್ನೇನು ಡೆಕೋರೇಷನ್ ಏನು ಹಾಳಾಗಿರಲ್ಲ. ನಾಳೆ ಬಿಟ್ಟು ನಾಡದ್ದೇ ತಾನೇ ಎಲ್ಲ ಇದ್ ಮಾಡ್ಕೊಳ್ಳೋದು. ಬಿಡಿ, ಏನು ತೊಂದರೆ ಇಲ್ಲ ಅಮ್ಮೋರೆ. ಇನ್ನೂ ಏನಾರ ಕೆಲಸ ಇದ್ರೆ ಹೇಳಿ, ಆಳುಗಳೆಲ್ಲ ಬಂದು ರೆಡಿ ಆಗವ್ರೆ. ನಿಮಗೋಸ್ಕರ ಅಂತ ಯಾವ ಆಳುಗಳು ತೋಟದ ಕಡೆಗೆ ಹೋಗಿಲ್ಲ. ಇವತ್ತು ಎಲ್ಲ ಪೂರ್ತಿ ಮಂತಾಗೇನಿ, ಅವ್ರಿಲ್ಲೇನಿ, ಏನೇನು ಬೇಕೋ ಹೇಳಿ ಎಲ್ಲನೂ ಪಟ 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 ಮಾಡಾಕ್ಬಿಡ್ತೀವಿ. ಅಲ್ಲ, ಕೆಲಸದವ್ರಿಗೆಲ್ಲ ಬಟ್ಟೆ ಗಿಟ್ಟೆಲ್ಲ ಹಂಚಿದ್ರಿ ತಾನೇ ಮದ್ವಿಗೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳ್ಸಿದ್ನಲ್ಲ? ಅಮ್ಮೋರೆ, ಎಲ್ರಿಗೂ ಹಂಚಿದೀನಿ. ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ ಹೋಗ್ಬಿಡಿ. ಎಲ್ಲಾನು ರೆಡಿ ಆಗೋಗ್ಬಿಟ್ಟೈತೆ. ಇನ್ನೇನಿದ್ರು ಮದ್ವಿಗೆ ಬರೋದು ಒಂದೇ ಏನಿಯ ಬಾಕಿ. ಎಲ್ಲ ಆಳುಗಳಿಗೂ ತೋಟದ ಕೆಲಸದಿಂದ ರಾಜ ಕೊಟ್ಬಿಟ್ಟಿದೀವಿ, ಹೆಂಗೋ ಹೋಗ್ರಿ ಅಂತ ಹೇಳ್ಬಿಟ್ಟು. ಈಗ ಮದುವೆ ಮಂತಾಗೋಸಿ ಕೆಲಸ ಮುಗಿಸ್ಕೊಂಡು ಹೋಗಿ ಎಲ್ಲರೂ ತಪ್ಪದೆ ಮದ್ವಿಗೆ ಬರ್ತಾರೆ. ಅಮ್ಮೋರೆ, ಬಸ್ಸು ಗಿಸ್ಸು ಎಲ್ಲನೂ ಇನ್ನೇನೆಲ್ಲ ಬುತ್ತಾವೆ ಅಂತ ಎಲ್ಲ ಹೇಳಿದ್ರು. ನೀವೆಲ್ಲ ಶುರು ಮಾಡ್ಕೊಳ್ಳಿ ಶಾಸ್ತ್ರಗಳ. ಇವತ್ತೆ ಯಾಕಪ್ಪ ಬಸ್ಸುಗಳು ಕರೆಸ್ತಾ ಇದೀಯಾ? ನಾಳೆ ಅಲ್ವೇ ಚೌಟಿತಾಗ ಹೋಗೋದು, ಆಗ್ಲೇ ಬಸ್ಸುಗಳು ಕರೆಸ್ತಾ ಇದೀರೋ? ಅದು ಹಂಗಲ್ಲ ಮೊರೆ, ಏನು ಅತ್ತಾಗೆ ಅದೇ ಸುಮ್ಮನೆ ಹತ್ಕ್ ಬಿಡೋಣ ಅಂತ ನಮ್ಗೊಂಥರ ಯಾವಾಗ ಹೋಯ್ತೀವೋ ಚೌಟ್ರಿ ತಕ್ಕೆ ಅಂತ ಕಾಯ್ತಾ ಕುಂತಿದೀವಿ. ನೋಡ್ದಪ್ಪ ಅಮ್ಮ, ಹಾ ಎಲ್ಲ ಹೆಂಗ್ ಹ್ಯಾಂಡ್ಲು ಮಾಡ್ತೈತಿ ಅಂತ ಹೇಳ್ಬಿಟ್ಟು. ನಿಜ, ಅಮ್ಮನ್ ಕಂಡಾಗೆಲ್ಲ ನನಗಂತೂ ಏನೋ ಹೆಮ್ಮೆ. ಹ್ಞೂ ಮಗಳೇ, ನಾನೇ ನಿಮ್ಮ ಅಮ್ಮನ ಮುಂದೆ ಸೋತೋಗ್ಬಿಟ್ಟೆ ಅಂತ ಅನ್ನಿಸ್ತದೆ. ಏನೇನೋ ಅನ್ಕೊಂಡೆ, ಏನೇನೋ ಮಾಡಬೇಕು ಅಂತ ಅನ್ಕೊಂಡೆ, ಆದರೆ ಏನೂ ಆಗಲಿಲ್ಲ ನನ್ನ ಕೈಯಾಗೆ. ನಾನೇ ಎಲ್ಲ ಸೋತು ಶರಣ ಆಗ್ಬಿಟ್ಟಿದ್ದೀನಿ. ನಿಮ್ಮಮ್ಮ ನಿಜವಾಗೂ ಇರೋ ನಿಯತ್ತಿಗೆ ಸಂದಕ್ಕೆ ಏನಿ ಐತೆ. ಸರಿ ಆಯ್ತು, ನೀನು ಉಳ್ದಿರೋ ಕೆಲಸ ಎಲ್ಲ ನೋಡ್ಕ. ಅಷ್ಟಾಗೆ ನೋಡ್ತೀನಿ ನಾನು ಅಡುಗೆದೆಲ್ಲ ಏನೇನಾಗೈತೋ. ಹಂಗೆ ಪೂಜೆ ಪುನಸ್ಕಾರಗಳಿಗೆಲ್ಲ ಹೊಂದಿಸ್ಕೋಬೇಕು. ನೆಂಟ್ರೆಷ್ಟೆಲ್ಲ ಬರ್ತಾವ್ರೆ, ಅವ್ರನ್ನ ಬೇರೆ ನೋಡ್ಕೋಬೇಕು. ಸರಿನಾ? ಇನ್ನು ಹೋಗ್ರಿ, ಏನಾರ ಬೇಕಾರೆ ಬಾ. ಸರಿ ಅಮ್ಮರೇ, ಆಯ್ತು. ಅಮ್ಮ, ಹೇಳು ಮಗಳೇ. ಅಮ್ಮ ಪ್ಲೀಸ್ ಅಮ್ಮ, ನಾವೆಲ್ಲ ಚೆನ್ನಾಗಿದ್ರೆ ಒಂದಾಗಿದ್ರೆ ಮನೆ ಸಂಸಾರ ಎಲ್ಲ ತುಂಬಾನೇ ಚೆನ್ನಾಗಿರ್ತೈತೆ ಕಣಮ್ಮ. ಅಪ್ಪನ ನೀನು ಕ್ಷಮಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟೆ. ಅಮ್ಮ ಪ್ಲೀಸ್ ಅಮ್ಮ, ಒಂದೇ ಒಂದ್ಸಲ ಕ್ಷಮಿಸ್ಬಿಡಮ್ಮ. ಅಪ್ಪನ ಕ್ಷಮಿಸ್ಬಿಡು ಪ್ಲೀಸ್. ಮದ್ವೆನಾಗೆ ಎಲ್ಲರೂ ಖುಷಿಯಾಗಿರ್ಬೋದು. ನಾವಿನ್ನು ಎಷ್ಟು ಜನ ಇದೀವಮ್ಮ ಮದ್ವೆನಾಗೆ. ಎಲ್ಲರೂ ಅಪ್ಪ ಇಲ್ಲಾಂದ್ರೆ ಆಡ್ಕೊತಾ ಇರ್ತಾರೆ. ಅದಕ್ಕೆ ನಾವು ಚೆನ್ನಾಗಿರ್ಬೋದಲ್ವಾ? ಅಪ್ಪ ಇವಾಗ ಪೂರ್ತಿ ಬದಲಾಗೋಗ್ಬಿಟ್ಟವ್ರೆ ಅಮ್ಮ. ನನ್ನ ಮಾತು ಕೇಳಮ್ಮ ಪ್ಲೀಸ್, ನಾವೆಲ್ಲ ಒಂದಾಗಿರೋಣಮ್ಮ. ನೋಡು ಮಗಳೇ, ನಿಮ್ಮ ಅಪ್ಪನ ನೀನು ಇವತ್ತಿಂದ ನೋಡ್ತಾ ಇದೆಯೋ ಇಲ್ಲ ಒಂದು 3 ವರ್ಷದಿಂದ ನೋಡ್ತಾ ಇದೆಯೋ? ನಿಮ್ಮ ಅಪ್ಪನ ನಾನು ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ನಿಮ್ಮ ಅಪ್ಪ ಯಾವುದೇ ಕಾರಣಕ್ಕೂ ಬದಲಾಗಂತ ಮನಸ್ಸೇ ಅಲ್ವೇ ಅಲ್ಲ. ಇವಾಗ ನಾವೇನಾರ ಮನೆಗೆ ಸೇರಿಸಿದ್ವಿ ಅಂತ ಹೇಳಿದ್ರು ನಮ್ಮನ್ನು ಸೇರ್ಬಿಟ್ಟು ಮುಳುಗಿಸ್ಬಿಟ್ಟು ತೇಲಿಸ್ಬಿಟ್ಟು ಹೊಂಟೋಯ್ತಾನೆ ಅಂತನು. ನಿನ್ನೇನಿಯ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ದನು. ನೋಡು, ಈಗ ನಿಮ್ಮ ಅಪ್ಪನ ಸುದ್ದಿ ಬಿಟ್ಬಿಡು. ನಿಮ್ಮ ಅಪ್ಪಿಲ್ಲ ಅಂತ ಊರೆಲ್ಲ ಅನ್ಕೊಂಡ್ರು ನನಗೇನು ಬೇಜಾರಿಲ್ಲ. ನೋಡು, ನಿಮ್ಮ ಅಪ್ಪನೂ ಬೇಡ, ನಿಮ್ಮ ಅಪ್ಪನ ಸವಾಸನೂ ನಮಗೆ ಬೇಡ. ನಾವೆಲ್ಲ ಸಂದಕ್ಕಿದೀವಲ್ಲ ಅಷ್ಟೇ ಸಾಕು. ಇವಾಗ ನಾನು ಏನಾದರೂ ನಿನಗೆ ಕಮ್ಮಿ ಮಾಡಿದ್ದೀನಾ? ಇಲ್ಲ ನನ್ನ ಮಗನ ಮದುವೆನಾಗ ಏನಾದರೂ ಕಡಿಮೆ ಮಾಡಿದ್ದೀನ? ನಾನು ಏನೂ ಇಲ್ಲ ತಾನೇ. ನನ್ನ ಮಗ ಕೂಡ ತೂರಾಡ್ಬೇಕಾದ್ರೆ ಎಲ್ಲೋಗಿದ್ದ ಅಪ್ಪ ಅನ್ನಿಸ್ಕೊಂಡನು. ಮಗಳು ಮದುವೆ ಮಾಡಿದಾಗ ಎಲ್ಲಿದ್ದ ಅಪ್ಪ ಅನ್ನಿಸ್ಕೊಂಡನು. ಇವಾಗೆಲ್ಲ ಬೀದಿಗೆ ಬಂದ್ಬಿಟ್ಟವನೆ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ತಾಗ ಬಂದ್ಬಿಟ್ರೆ ನಾವು ಸಾಕಬೇಕಾ? ಮಗಳೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕ. ನಿಮ್ಮ ಅಪ್ಪು ನೀನು ಕಂಡಿಲ್ಲ, ನಾನು ಕಂಡಿದ್ದೀನಿ. ಅವ ಇನ್ನು ನನಗೆ ಸಂಸೋದು ಇಲ್ಲ, ಏನೂ ಇಲ್ಲ, ಬಿಟ್ಬಿಡು. ನನಗೆ ಗೊತ್ತು ನೀನು ಹಿಂಗೆ ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು. ಯಾಕಂದರೆ ನಿಂಗೆ ಹಂಗೆ ನೀವು ಸಿಕ್ಕು ಆಪಶಿ ಆನೆ ನಿನ್ಗಂತೂ. ಸರಿ ಬಿಡು, ಆಯಿತು. ನೀನೇನು ಇದು ಮಾಡೋಕೆ ಹೋಗ್ಬೇಡ. ಇದೊಂದು ಕಿತ ಚಾನ್ಸ್ ಕೊಟ್ಬಿಡು. ಮದುವೆ ಐತೆ, ಅಣ್ಣ ಇನ್ನು ಮದುವೆನಾಗ ಎಲ್ಲರೂ ಖುಷಿಯಾಗಿರೋದೇ ನೀನೇ ಚಂದ. ಇನ್ನೊಂದು ಕಿತ ಅಪ್ಪೇನಾರ ತೆಪ್ಪು ಮಾಡ್ತು ಅಂತ ಹೇಳಿದ್ರೆ ಹೋಗುತ್ಬಿಟ್ಟು ಹಂಗೆ ಬಿಟ್ಬಿಡು. ನಾವೇನು ಕೇಳಲ್ಲ ನೀನು. ಇದೊಂದೇ ಒಂದು ಕಿತ ಅಪ್ಪನ ಕ್ಷಮಿಸ್ಬಿಟ್ಟು ಜೊತೆಗೆ ಇರುವಂತ ಹೇಳಮ್ಮ ಪ್ಲೀಸ್ ಅಮ್ಮ. ನನಗೆ ಎಲ್ಲರೂ ಒಂದಾಗಿರೋದನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಭಾಳ ಆಗಿನಿಂದ ಆಸೆ ಇತ್ತು ಕಣಮ್ಮ. ಪ್ಲೀಸ್ ಅಮ್ಮ. ಅಮ್ಮ, ಅಪ್ಪಂಗೊಂದು ಚಾನ್ಸ್ ಕೊಡೋದ್ರಲ್ಲಿ ತಪ್ಪೇನು ಇಲ್ಲ ಅಂತ ಅನ್ನಿಸ್ತೈತೆ. ನಮ್ಮ ಮದುವೆಗೆ ಎಂಗೇಜ್ಮೆಂಟ್ಗೆಲ್ಲ ಹೋಗಿದ್ವಿ. ಎಂಗೇಜ್ಮೆಂಟಾಗಿ ಎಲ್ಲರೂ ಯಾಕೆ ನಿಮ್ಮ ಅಪ್ಪ ಇಲ್ಲ, ಯಾಕೆ ನಿಮ್ಮ ಅಪ್ಪ ಇಲ್ಲ ಅಂತ ಅವ್ರ ಕಡೆಯೆಲ್ಲ ತುಂಬ ಜನ ಕೇಳ್ತಾ ಇದ್ರು. ಅಮ್ಮ, ನೀನೇನು ತಲೆ ಕೆಡಿಸ್ಕೊಂಡಿಲ್ಲ ಅಂತ ಗೊತ್ತು. ಆದ್ರೂ ನನಗೇನು ಅನ್ನಿಸ್ತೈತೆ ಅಂದರೆ ಇದ್ರೆ ಒಳ್ಳೇದಲ್ವಾ ಅಂತ ಅನ್ನಿಸ್ತೈತೆ. ಅಮ್ಮ ಪ್ಲೀಸ್, ನನಗೋಸ್ಕರ ಆದ್ರೂ ಒಂದೇ ಒಂದ್ಸಲ ಪ್ಲೀಸ್ ಒಪ್ಕೊಳ್ಳಮ್ಮ ಪ್ಲೀಸ್. ಮಗ, ನಿನಗೆ ಗೊತ್ತಿಲ್ಲ ಕಣ್ಮಗ. ಆ ಅಪ್ಪ ನನ್ನನ್ನು ವರ್ಷದಿಂದ ನೋಡ್ತಾ ಇವನಿ. ನಾಯಿ ಬಲ ಯಾವತ್ತಿದ್ರು ಡೊಂಕೆ ನೆನೆಯ. ಇವಾಗ ಏನೋ ಹುಸಿ ಸುಟ್ಟೈತೆ ಅಂತ ಹಿಂಗೆ ಬಂದವನು ಅಷ್ಟೇ ನೆನೆಯ. ಎಲ್ಲ ಸರೋದ್ಮೇಲೆ ಮತ್ತೆ ನಮ್ಮನ್ನು ಬೀದಿಗೆ ತಂದುಬಿಡ್ತಾನೆ ಕಣ್ಮಗ. ನಿಮಗೆ ಅರ್ಥ ಆಯ್ತಿಲ್ಲ. ನಿಮ್ಗೇನೋ ಅಪ್ಪ ಅನ್ನೋ ಸೆಂಟಿಮೆಂಟು, ಆದರೆ ನನಗೆ ನನ್ನ ಮಕ್ಕಳು ಜೀವನ ಹಾಳಾಗೋಯ್ತದಲ್ಲ ಅಂತ ಹೇಳ್ಬಿಟ್ಟು ನಿಮ್ಮಿಬ್ರು ಈ ಲೆವೆಲ್ಗೆ ತರೋಕೆ ನಾನು ಯಾವ ಪಾರ್ಟಿ ಕಷ್ಟಪಟ್ಟಿವ್ನಿ ಗೊತ್ತೇನ ಮಗ? ಕೇಳಲ್ಲ ಜನಗಳನ್ನ ಹೇಳ್ತಾರೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಿಮ್ಮನ್ನೆಲ್ಲ ಸಾಕಕ್ಕೆ ನೋಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು. ಬಿಟ್ಬಿಡ್ರಿ ದಯವಿಟ್ಟು. ಮೊನ್ನೆನೇ ಉಗಿದು ಕೊಡ್ಸಿದ್ದೀನಿ ನಿಮ್ಮ ಅಪ್ಪನ. ಒಯ್ತನ ಎಲ್ಗನ ಹೋಗ್ಕೊಳ್ಳಿ. ನಾನಂತೂ ಏನು ಕೇಳಿಸ್ಕೊಳಂಗಿಲ್ಲ. ನಾನು ಹೇಳಿಲ್ವನವಾ, ನಾನು ಒಯ್ತೀನಿ ಹಿಮಾಲಯಕ್ಕೆ ಎಲ್ಲಾದ್ರೂ ಅಂತ ಹೇಳ್ಬಿಟ್ಟು ನೀನೇ ಅಮ್ಮ ಒಪ್ಕೋತದೆ ಬಾ, ಅಮ್ಮ ಒಪ್ಕೋತದೆ ಬಾ ಅಂತ ಕರ್ಕೊಂಬಿಟ್ಟು ಬಂದೆ. ನೋಡ್ದಾ, ನಿಮ್ಮ ಅಮ್ಮ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಸನ್ಯಾಸಿ ದೀಕ್ಷೆ ತಗೊಬಿಟ್ಟು ಹೊಂಟೋಗ್ಬಿಡ್ತೀನಿ ಕಣವ. ದೇಶಾಂತರನೇನಿಯಾ ಇಲ್ಲಿ ಎಲ್ಲೂ ಇರೋಕ್ಕಿಲ್ಲ ನಾನು. ನೀವೆಲ್ಲ ಸಂದಕ್ಕಿರಲಿ. ಮಗನೇ, ನಿನಗೆ ಇಲ್ಲಿಂದ ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ ಕಣಪ್ಪ. 100 ಕಾಲ ಸುಖವಾಗಿ ಸಂತೋಷ ಬಾಳು ಕಣ ಮಗನೇ. ನನ್ನ ಕೈಲಿ ಆಗಕ್ಕಿಲ್ಲ ಕಣ್ಮಗ ಇರೋಕ್ಕೆ. ನಾನು ಒಯ್ತೀನಿ, ಸರಿನಾ? ಅಪ್ಪ ಪ್ಲೀಸ್ ಅಪ್ಪ, ನೀನು ತಾಳ್ಮೆ ಕೆಡಿಸ್ಕೋಬೇಡ. ಅಮ್ಮಂಗೆ ಹೇಳ್ತಾ ಇದ್ದೀವಿ ತಾನೆ ಒಪ್ಕ ಅಂತ ಹೇಳ್ಬಿಟ್ಟು. ಒಪ್ಕದ ದೇವಸಿ ತಾಳ್ಮೆ ಕೆಡಿಸ್ಕೊಂಡಿದ್ದಂಗಿರು. ನೀನು ಮಾಡಿರೋ ಕೆಲಸಕ್ಕೆ ಅಮ್ಮನೂ ಹಂಗೆ ಆಡ್ತೈತೆ. ಬಾ, ನೀನೇನು ಇನ್ನೊಂದು ಕಿತ ಸಮಯ ಕೇಳ ಅಮ್ಮನ್ನ ಒಪ್ಸು. ನೀನು ಒಪ್ಸೋದು ಬಿಟ್ಬಿಟ್ಟು ನೀನು ಹಿಂಗೆ ಬೇಜಾರು ಮಾಡ್ಕೊಂಡು ಸನ್ಯಾಸಿ ಆಯ್ತೀನಿ ಅಂದರೆ
ಹೋಯ್ತೆ ಹಿಮಾಲಯಕ್ಕೆ ಮರಗಟ್ಟು ಹೊಂಟೈತಿ ಅಷ್ಟೇ ಹಿಮಾಲಯ ಪಮಾಲಯ ಅಂತ ಹೋಗ್ಬಿಟ್ರೆ ಅಲ್ಲೇ ನಾವಿರಂತ ಜಾಗವೇ ಅದು ನಾವು ಇಲ್ಲಿದ್ದು ರೂಢಿ ಆಗೈತೆ ಹಿಮಾಲಯಕ್ಕೆ ಹೋದ್ರೆ ನಾವೇನು ಇರ್ತೀವಿ ಆ ಹೇಳು ಅರ್ಥ ಮಾಡ್ಕ ಅದೆಲ್ಲ ಆಗ್ದಿರೋ ಕೆಲಸ ರಾಣಿ ಇನ್ನೊಂದು ಕಿತ ಕೇಳ್ತಾ ಇದೀನಿ ಸಮಸ್ಬಿಡಿ ನಂಗೆ ಗೊತ್ತು ನೀನು ಮದುವೆ ಮಾಡ್ಕೊಂಡ್ ಬಂದಾಗಿಂದ ನಾನು ನಿನ್ಗೆ ಯಾವ ಸುಖನೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮುಂದೇನಾದ್ರು ನಿಂಗೆ ಒಳ್ಳೆ ಸುಖ ಜೀವನನೇ ನಾನು ಕೊಡ್ತೀನಿ ಸರಿನಾ ಇದೊಂದು ಕಿತ ನನಗೆ ಸಮಸ್ಬಿಡೆ ಈಗ ಯಾವ ನಾಟಕನ ಓದ್ಕೊಬಿಟ್ಟು ಬಂದ್ರಿ ಯಾಕ ಅವಳೆಲ್ಲ ನನಗೆ ಕೈಗೆ ಕೊಟ್ಬಿಟ್ಲೇನು ಅದಕ್ಕೆ ನನ್ನ ತಾಗ ಬಂದಿದ್ದೀರಲ್ವಾ ನೋಡಿ ನನಗೆ ನಿಮ್ಮ ಮೇಲೆ ಯಾವ ಅಭಿಮಾನನೂ ಪಿರುತಿನೂ ಯಾವುದೂ ಇಲ್ಲ ನಾನು ನಿಮ್ಮನ್ನ ಒಪ್ಕೊಂಡ್ರು ಈಗ ಈ ನನ್ನ ಮಕ್ಳಿಗೋಸ್ಕರ ಅಷ್ಟೇ ಒಪ್ಕೋಬೇಕು ಇನ್ನು ಬಿಟ್ರೆ ಇನ್ನು ಯಾರಿಗೋಸ್ಕರನೂ ನಾನಂತೂ ಒಪ್ಕೊಳಕ್ಕಿಲ್ಲ ಅಂದರೆ ಒಪ್ಕೊಳಕ್ಕಿಲ್ಲ ನೋಡಿ ಮಕ್ಳಿಗೆ ಅಪ್ಪ ಆಗಿದ್ಕೊಂಡು ಇರ್ರಿ ನನ್ನ ಹತ್ರ ನೀವೆಲ್ಲ ಬಾಲ ಬಿಚ್ಕೊಂಡು ಎಂಡ್ರು ಪಂಡ್ರು ಅಂತ ಬರೋಂಗಿಲ್ಲ ನನಗೆ ಗೊತ್ತು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಹೆಂಗೆ ಒದ್ದಾಡಿ ಸಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸರಿನಾ ಮಕ್ಕಳೇನೋ ಇಷ್ಟೊಂದು ಬಲವಂತ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಈ ಮನೆಯಾಗಿರೋಕ್ಕೆ ಅವಕಾಶನ ಕೊಟ್ಟಿದ್ದೀನಿ ಇರ್ರಿ ಏನೋ ನಮ್ಮ ಮಕ್ಕಳು ಆಸೆ ಪಡ್ತಾವ್ರೆ ಅಂತ ಇರಿಸ್ತಿದ್ದೀನಿ ಇಷ್ಟು ಬಿಟ್ಟು ನಾನು ಏನು ಹೇಳಕ್ಕಿಲ್ಲ ನೀನ್ ಬೇಡ ಅಂತ ಹೇಳಿದ್ಮೇಲೆ ನಾನು ಯಾಕಿರ್ಲಿ ಬರೀ ಮಕ್ಳಿಗೋಸ್ಕರ ಅಂತ ಹೇಳ್ತಾ ಇದೀಯಾ ನಿನಗೋಸ್ಕರ ಹಂಗಾರ ನಾನು ಬೇಡ ಅಂತಂದ್ಮೇಲೆ ಹಿಮಾಲಯಕ್ಕೂ ಎಲ್ಲಾದ್ರೂ ಹೋಯ್ತೀನಿ ಹೋಗು ಬೇಡ ಅಂದರೆ ಯಾರು ಸನ್ಯಾಸಿ ನೀನು ಯಾಗು ನೀ ಸನ್ಯಾಸಿ ಆಗೋದು ನಾನು ಕಂಡಿಲ್ವೇ ಕಳ್ ಸನ್ಯಾಸಿ ನೀನು ಎಷ್ಟು ಜನ ಹೆಂಗಸ್ರನ್ನ ಹಾಳು ಮಾಡ್ಬಿಟ್ಟು ಈಗ ಬಂದ್ಬಿಟ್ಟು ಇಲ್ಲಿ ಕಳ್ ಸನ್ಯಾಸಿ ಆಟ ಆಡ್ತೀನಿ ಅಂತ ಹೇಳಿದ್ರೆ ಇಲ್ಲಿ ನಂಬ್ಕೊಂಡು ಕೂತ್ಕೊಳ್ಳೋರು ಯಾರು ಆಗೋಗು ನೀನು ಬೇಡ ಅಂದ್ರೆ ಯಾರು ನೋಡುವ ನನ್ಗೇನ ಆಯ್ತು ಅಂದ್ರೆ ನೀನ್ ಆಮೇಕಿಂದ ಮುಂದೆ ಆಗೋಗ್ಬಿಡ್ತೀಯ ಅಷ್ಟೇ ನೀನಿಯ ಅರ್ಥ ಮಾಡ್ಕ ತಪ್ಪಾಯ್ತು ಅಂತ ಕೇಳ್ತಾ ಇದೀನಲ್ಲ ಸಮಸ್ಬಿಟ್ಟಿದ್ದು ಒಂದೇ ಒಂದ್ ಕಿತ ಒಟ್ಕಾಕೊಂಡು ನನ್ನ ಜೊತೆ ಇರು ಎಲ್ಲ ಸೋಲ್ ಹೋಯ್ತದೆ ಇದಕ್ಕೇನು ಕಮ್ಮಿ ಇಲ್ಲ ಬಿಡಿ ನೀವಂತೂ ಸರಿ ನೋಡಿರಿ ನೀಟಾಗಿ ಸ್ನಾನಗಿನ ಮಾಡ್ಕೊಂಡು ಇಟ್ಟಾಗೈತೆ ನಾ ತಿನ್ಕೊಂಡು ಮದುವೆ ಕ್ಯಾಮೆ ನೋಡ್ಕೊ ಹೋಗಿ ಹಂಗಾರೆ ನೀನ್ ನನಗ್ ಸೋಮ್ಸಿದ್ಯಾ ಅಂತಾನೆ ತಾನೇ ಅರ್ಥ ಚಾನ್ಸ್ ಕೊಟ್ಟಿನಿ ಇನ್ನೊಂದ್ ಕಿತ ಏನಾದ್ರೂ ಹಿಂಗ ಆಟ ಆಡ್ಬಿಟ್ರೆ ನಿಮ್ಮನ್ನಂತೂ ಉಗುತ್ ಬಿಸಾಕ್ಬಿಡ್ತೀನಿ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಕೊಡಿಸ್ಬಿಟ್ರಲ್ಲ ಅವಳಿಗೆ ಅವಳ ತಗ ಇಸ್ಕೊಬಿಟ್ಟು ಬರ್ಬೇಕಾಯ್ತದ ನೀವು 7 ಎಕರೆ ಜಮೀನು ಕೊಡ್ಸಿದಿರ ಒಟ್ಟುರಿತಾಯ್ತು ನನಗೆ ಅರ್ಧ ಮನೆ ಕೊಡ್ಸಿದಿರಾ ಇನ್ನೂ ಒಟ್ಟುರಿತಾಯ್ತು ನನಗೆ ಏನ್ ಮಾಡ್ಕೊಂಡು ಸಾಯಿನಿ ಹೇಳಿ ಏನೋ ಬಿಡಿ ನಿಮ್ಮ ಕಂತ್ರಿ ಕೆಲ್ಸಕ್ಕೆಲ್ಲ ಹೋಗೈತೆ ಅನ್ಕತೀನಿ ಹೋಗಿನ ಮೇಲೆ ಇಂಥ ತೆಪ್ಪು ಕೆಲಸ ಮಾಡಿದಂಗೆ ಆಮೆಗಿಮೆ ಮಾಡ್ಕೊಂಡಿದ್ರೆ ನಾನು ಸುಮ್ಕಿರ್ತೀನಿ ಎಲ್ಲರೂ ಸುಮ್ಕಿರ್ತಾರೆ ಇಲ್ಲ ಅಂತ ಹೇಳಿದ್ರೆ ನಾನಂತೂ ಸುಮ್ಕೆ ಬಿಡಕ್ಕಿಲ್ಲ ಹೋಗಿ ನೋಡ್ಕೊ ಹೋಗಿ ಕ್ಯಾಮಿಯ ಅಪ್ಪ ಅಂತೂ ನಮ್ಮ ಫ್ಯಾಮಿಲಿ ಫುಲ್ಫಿಲ್ ಆಯ್ತು ನಮ್ಮ ಅಮ್ಮ ಅಂತೂ ಒಪ್ಕಂತು ಸದ್ಯ ನಮ್ಮ ಅಪ್ಪನ ಈಗ ನಮ್ ಸಂಸಾರ ಹೆಂಗೈತೆ ಹೇಳು ಪ್ರೇಮ ಲೋಕ ದೇವಲೋಕ ನಮ್ಮ ಮನೆ ಈಗ ಇಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಕ್ಕಳೇಗೀಗ ಇದಕ್ಕೇನ್ ಕಮ್ಮಿ ಇಲ್ಲ ಆಡಿಯೋಳಕ್ಕೆ ಇನ್ನು ಕ್ಷಮಿಸಿದ್ದೆ ತಡ ಆಗ್ಲೇ ಹಳೆ ಚಳಿ ಶುರು ಮಾಡ್ಕೊಂಡ್ರಲ್ವಾ ಏನ್ ಹಳೆ ಚಳಿ ನೀನ್ ಬಿಟ್ರೆ ನೀನ್ ಯಾರು ಸುಮ್ಕಿರಮಿ ನೀನು ನಾನು ನಮ್ಮ ಮಕ್ಳೇ ನೀನ್ ಆಗದು ಈಗ ಗೊತ್ತಾಯ್ತು ನಂಗೆ ಯಾರು ಆಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಮದ್ವೆ ಕಾರ್ಯಗಳೆಲ್ಲನೂ ಸ್ಯಾನೆ ಅವೇ ನನ್ನ ಮಗನ ಮದುವೆ ಜಾಮ್ ಜುಮ ಮಾಡ್ತಿದ್ಯಲ್ಲ ಈಗ ನೋಡು ನಾನು ಹಂಗ್ ರೆಡಿ ಆಯ್ತೀನಿ ಅಂತ ಹೇಳ್ಬಿಟ್ಟು ಏನ ಮಗ ಹ್ಞೂ ಅಪ್ಪ ಎಲ್ಲೋ ಹೇಳ್ದನೋ ಒಂದು ಜಾತಕ ಹೇಳ್ದನು ಎಲ್ಲೋ ನಿನ್ ಮಗಳಿಂದ ಜೀವ ಉಳಿತದೆ ಅಂತ ಬರ್ದಿತ್ತೇನೋ ನನ್ನ ಮಗ ಕಳ್ಳನ ಮಗ ನಿನ್ ಮಗಳಿಂದ ಜೀವ ಹೋಯ್ತದೆ ಅಂತ ಹೇಳ್ಬಿಟ್ಟು ಬರ್ದ್ಬಿಟ್ಟು ಎಲ್ಲ ಆಳ್ಗೆಳ್ಬಿಟ್ಟ ನನ್ನ ಮಗಳಿಂದ ಇವತ್ತು ನನ್ನ ಜೀವ ಉಳ್ಕಂತು ಎಲ್ಲನೂ ಉಳ್ಕತು ಸರಿ ಬಿಡು ಆಯ್ತು ಕೆರೆಗೆ ಬಿದ್ದಿರೋನ್ನ ಕಾಪಾಡ್ಬಿಟ್ಟಲ್ಲವ ನೀನು ಏನ್ರಿ ಹೇಳ್ತಾ ಇದ್ದೀರಾ ಕೆರೆಗೆ ಬಿದ್ದಿದ್ರಾ ಏನ್ ವಿಷಯ ಗೊತ್ತಿಲ್ಲ ಅಲ್ವಾ ಅಮ್ಮ ನೀವು ಬೈದ್ಮೇಲೆ ಅಪ್ಪ ಹೋಗ್ಬಿಟ್ಟು ಕೆರೆಗೆ ಬಿದ್ದಿದ್ರು ಮತ್ತೆ ನಾನು ಕುಡು ಕೃಷ್ಣನ್ನ ಇಬ್ರು ಹೋಗ್ಬಿಟ್ಟು ಎತ್ಕೊಬಿಟ್ಟು ಬಂದು ಆಸ್ಪತ್ರೆಗೆ ಕರ್ಕೊಂಡು ಅಡ್ಮಿಟ್ ಮಾಡಿ ನಾನೆಲ್ಲ ಆಸ್ಪತ್ರೆನಾಗೆ ಇದ್ದು ಈಗ ನೋಡು ಇವಾಗ ಕರ್ಕೊಂಬಿಟ್ಟು ಬಂದೀವ್ನಿ ಇದು ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದ್ರಿ ನೀವೇನು ಗಂಡಸ್ರಲ್ವಾ ಹೆಂಗಸ್ತರ ಆಡ್ತಿರಲ್ಲ ಒಳ್ಳೆ ನಿನ್ನೆಯ ಹೋ ನಿನ್ ಮಕ್ಕಿಷ್ಟು ಇಂತಕ್ಕೆ ಆಮೇಲೆ ನಂತಿತ ಮಾಡು ಮಾನ ಮರವದಿಲ್ವಾ ನಿಂಗೆ ಸಾಯಕ್ಕೆ ಹೋಗಿದ್ಯಲ್ಲ ನಾನೇನೋ ಏನೋ ಧೈರ್ಯವಾಗಿ ದುಡ್ಕೊಂಡು ತಿನ್ಕೊಂಡಿರ್ತಾನೆ ಅಂತ ಅನ್ಕೊಂಡ್ರೆ ಉತ್ಕೊಳ್ಸಿದ್ರೆ ಓ ಕೆರೆಗೆ ಬಿದ್ದಿದೆಯಲ್ಲ ನಿಂಗೆ ಮಾನ ಮರವದಿಲ್ವಾ ನಿಂಗೆ ನಾವೆಲ್ಲ ಬದುಕಿಲ್ವೇ ನಾವೇನು ಸತ್ತೋಗ್ಬಿಟ್ಟಿದ್ದೀವಿ ಒಂದು ಕೂಳಾಕಿಲ್ಲ ಅಂತ ಹೇಳಿದ್ನೆ ಶಂಸಕ್ಕಿಲ್ಲ ಅಂತ ಹೇಳ್ದೆ ಅಷ್ಟು ಬಿಟ್ಟರೆ ನಂಗೆ ಏನು ಕೂಳಾಕಿಲ್ಲ ಅಂತ ಹೇಳಿಲ್ವಲ್ಲ ಒಂದು ಅಡುಗೆ ಮನೆ ಪಾತ್ರೆ ಇಟ್ಕೊಂಡು ತಿಂದಿದ್ರೆ ಬ್ಯಾಡ ಅಂತ ಅನ್ನೋದೇ ಈಗ ಬುಡೆ ಆಡಿದ್ದಾಗೋಯ್ತು ಈಗ ಸೊಸೆ ಬತ್ತಲ್ ಸೊಸೆ ಘಮ ಮಾಡಿಕ್ತಿಯಲ್ಲ ತಿನ್ಕತೀನಿ ಬಿಡು ಏನೋ ತಲೆ ಕೆಟ್ಬಿಟ್ಟಿತ್ತು ಹಂಗೆಲ್ಲ ಮಾಡ್ಕೊಳಕ್ ಹೋಗಿದ್ದೆ ಇನ್ ಮ್ಯಾಲ ಹಂಗೆಲ್ಲ ಮಾಡ್ಕೊಳಕ್ಕಿಲ್ಲ ಬಿಡು ಸರಿನಾ ಹೆಂಗೋ ಇನ್ ಮ್ಯಾಲ ಸಂತೋಷವಾನೇ ಎಲ್ಲನೂ ಸಂತೋಷವಾಗಿರೋಣ ನೋಡಿ ಎಲ್ಲನೂ ಕ್ಯಾಮೆ ಶಾನೆ ಐತೆ ಮುದ್ವೆ ಕ್ಯಾಮೆ ಇಲ್ಲಿ ನಾವಿಬ್ರು ಹಿಂಗೆ ಮಕ್ಕ ನೋಡ್ಕೊಂಡು ನಿಂತ್ರೆ ಹೆಂಗೆ ಹೇಳ್ಕತೆ ಬಾ ಹೋಗನಿ ಸರ್ನ ನೋಡಿ ಅಯ್ಯೋ ಮುಂದೆ ನೀ ಹೋದಾಗ ಹಿಂದೆ ನಾ ಬರ್ವೆ ಹಬ್ಬ ಅಂತೂ ಇಂತೂ ಅಪ್ಪ ಅಮ್ಮ ಒಂದಾದ್ರು ಎಲ್ಲ ನಿನ್ನಿಂದಾನೆ ಏನ್ ಹಿಂಗೆ ನಿಂತಿದ್ಯಾ ಓ ಪಟ ಅಂತ ನಮ್ ಬಾವನ್ ಕರ್ಕೊಂಡು ಪಟ ಅಂತ ಹೇಳ್ಬಿಟ್ಟು ರೆಡಿ ಆಗ್ಬಿಟ್ಟು ಬಾ ಹೋಗು ಸರಿ ಆಯ್ತು